ಸ್ನೇಹಿತರೆ, ಈ ವರ್ಷ ಕೂಡ ರೈತರ ಮುಖದ ಮೇಲೆ ಆತಂಕ ಮೂಡಿದೆ. ಎಲ್ಲ ಜಿಲ್ಲೆಗಳಿಗೂ ಜುಲೈ ಮೊದಲ ವಾರ ಬಂದರೂ ಕೂಡ ಮಳೆ ಆಗಿಲ್ಲ. ಕಳೆದ ವರ್ಷ ಕೂಡ ಇದೇ ರೀತಿಯಾಗಿತ್ತು. ಇದಕ್ಕೆಲ್ಲ ಕಾರಣ ನಾವು ಪದೇ ಪದೇ ಹೇಳೋದೇನೆಂದರೆ ಕಾಡುಗಳ ನಾಶ. ಅದರ ಪರಿಣಾಮವಾಗಿಯೇ ಇವತ್ತು ಬರಗಾಲ ಬಂದದ್ದಲ್ಲ, ನಾವೇ ಖುದ್ದಾಗಿ ತಂದುಕೊಂಡದ್ದು ಅನ್ನೋ ಸತ್ಯ ಸಂಗತಿಯನ್ನು ಅರಿಬೇಕಾಗಿದೆ. ಆದಾಗ್ಯೂ ಕೂಡ ಲೆಟ್ ಅಸ್ ಹೋಪ್ ರೈನ್ಸ್ ವಿಲ್ ಕಮ್. ಆ ಒಂದು ಹೋಪ್ ಮೇಲೆ ಒಂದು ಕವನವನ್ನು ನಿಮ್ಮೆದುರಿಗೆ ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆಪಡ್ತೇನೆ. ಅದು ಮತ್ತೆ ಮಳೆ ಬರಲಿ, ಮಳೆ ಈ ನಾಡ ಕಳೆಯ ಮರಳಿ ತರಲಿ, ಉತ್ತಿ ಬಿತ್ತಿ ಹೊನ್ನ ಬೆಳೆಗೆ ಅನ್ನಾಹಾರಕ್ಕೆ ಬದುಕು ಬೆಸೆದು ನಿಲ್ಲಲಿ, ಮತ್ತೆ ಮಳೆ ಬರಲಿ, ಹೊತ್ತ ಆಸೆಗಳಿಗೆ ಹೆತ್ತ ಮಕ್ಕಳ ಭವಿಷ್ಯಕ್ಕೆ ಮತ್ತೆ ಜೀವ ತುಂಬಿ ಬರಲಿ, ಮತ್ತೆ ಮಳೆ ಬರಲಿ, ಪ್ರಾಣಿ ಪಕ್ಷಿಗಳ ಪ್ರಾಣಕ್ಕೆ ಜೀವ ಸಂಕುಲದ ತಾಣಕ್ಕೆ ಚೆಲುವ ತರಲಿ ಈ ಮಳೆ, ಮತ್ತೆ ಮಳೆ ಬರಲಿ, ತುಂಬಿ ಹರಿಯಲಿ ಹಳ್ಳ ಹೊಳೆಗಳು, ತುಂಬಿ ಹರಿಯಲಿ ಹಳ್ಳ ಹೊಳೆಗಳು, ಹರುಷದಿ ಇರಲು ಬಾಳ ಬಳ್ಳಿಗಳು, ಮತ್ತೆ ಮಳೆ ಬರಲಿ. ಹೀಗೆ ಆಶೋನ ನಾವು ಒಂದು ಮಾತನ್ನು ಅರ್ಥಕೋಬೇಕು. ಕಳೆದ 50 ವರ್ಷಗಳಲ್ಲಿ ಮಾಡಿದ ಒಂದು ಕಾಡಿನ ಮೇಲಿನ ದಾಳಿಯ ಪರಿಣಾಮವಾಗಿ ಇವತ್ತು ಮಳೆ ಬೆಳೆಗಳು ಸರಿಯಾಗಿ ಬರ್ತಾ ಇಲ್ಲ. ನಮ್ಮ ಒಂದು ಭೂಮಿಗೆ ಜ್ವರ ಬಂದಿದೆ. ಹವಾಮಾನದಲ್ಲಿ ಬದಲಾವಣೆಗಳಾಗ್ತಾ ಇವೆ. ರೈತರ ಬದುಕು ಕ್ಲಿಷ್ಟಕರ ಆಗ್ತಾ ಇದೆ. ಅದಕ್ಕಾಗಿ ಕಾಡುಗಳ ನಾಶವನ್ನು ತಡೆಯೋಣ, ಬರಗಾಲವನ್ನು ಬಾರದಂತೆ ನೋಡಿಕೊಳ್ಳೋಣ. ಅದಕ್ಕಾಗಿ ನಾವೆಲ್ಲರೂ ಸರ್ಕಾರವನ್ನು ಒತ್ತಾಯಿಸೋಣ. ಇರುವ ಕಾಡುಗಳನ್ನು, ಇರುವ ಪರಿಸರವನ್ನು ಶುದ್ಧವಾಗಿ ಇಟ್ಟುಕೊಂಡು ಮುಂಬರುವ ದಿನಗಳಲ್ಲಿ ಜನರು ಆತಂಕಕ್ಕೆ ಒಳಗಾಗದಂತೆ ನೋಡಿಕೊಳ್ಳೋಣ ಅಂತ ಹೇಳಿ ನನ್ನ ಇಂದಿನ ಕವನ ವಾಚನವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.